Little bites from Arun Ice Creams. ಜಾರಕಿಹೊಳಿ ಮತ್ತು ಸಂಕಲ್ಪ ಅಂದ್ರೆ ಗೆಲುವ ಅವ್ರು ಏನಾದ್ರು ಸಂಕಲ್ಪ ಮಾಡ್ರೆ ಅದು ಗೆಲುವ ಇಲ್ಲಿವರೆಗಿಂದ ಇತಿಹಾಸ ಇದೆ ನಾವು ಬಹಳ ಉದಾಹರಣೆಯಾಗಿ ಹೇಳ್ಬೋದು ನಮ್ಮ ಏನ ಶ್ರೀಮತಿ ಮಂಗಳಾ ಅಂಗಡಿಜಿ ಅವರು ಇವತ್ತು ಸಂಸದರಾಗಿ ಕೂತಿದ್ದಾರೆ ತಾವು ನಮ್ಮ ಮಂಗಳಾ ಅಂಕ ಅವರ ಚುನಾವಣೆಯಲ್ಲಿ ಇದ್ದಾಗ ವೋಟಿಂಗ್ ಏನು ಕೌಂಟಿಂಗ್ ನಡೀತಾ ಇತ್ತು ಅದಕ್ಕೆ ನಮ್ಮ ಎಲ್ಲರದೂ ಕೆಳಗ ಮೇಲಗ ಚಾಲು ಇತ್ತು ಕೊನೆವರೆಗ ಆದ್ರೆ ಗೋಕಾಕ ಮತ್ತು ಬೆಳಗಾವಿ ದಕ್ಷಿಣ ವಿಭಾಗದಲ್ಲಿ ಕೊಟ್ಟಿರುವಂಥ ಲೀಡ ಇವತ್ತು ಶ್ರೀಮತಿ ಮಂಗಳಾ ಅಂಗಡಿಯವರ ಸಂಸದರಿದ್ದಾರೆ ಅದಕ್ಕೆ ನಮಗೂ ರಮೇಶ್ ಜಾರಕಿಹೊಳಿ ಅಂದ್ರೆ ಭರ್ಜರಿ ಕಾರ್ಯಕ್ರಮ ಆ ಭರ್ಜರಿ ಕಾರ್ಯಕ್ರಮದ ಫಲಿತಾಂಶ ಗೆಲ್ಲುವಂತ ನಾವು ಎಲ್ಲರೂ ಗುರುತಿದ್ದಿರುವಂಥ ವಿಷಯ ಈಗೂ ಕೂಡ ಅರುಣ್ ಶಾಪುರ ಮತ್ತು ಹನುಮಂತ್ ನಿರಾಣಿಯವರ ವಿಧಾನ ಪರಿಷತ್ ಸದಸ್ಯರಾಗಬೇಕಂತ ಸಂಕಲ್ಪ ರಮೇಶ್ ಜಾರಕಿಹೊಳಿ ಅವರು ಮಾಡಿದ್ದಾರೆ ಅದಕ್ಕೆ ನಾವು ಇವತ್ತ ಹೇಳ್ತೀವಿ ಅವರಿಬ್ರು ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿ ಆಯ್ಕೆ ಆಗ್ತಾರು ಯಾಕಂದ್ರೆ ತೀರ್ಮಾನ ರಮೇಶ್ ಅಣ್ಣ ಅವ್ರು ಮಾಡಿದಾರಂತ ಕೊನೆಗೆ ಇದೇ ಹೇಳ್ತಾನೆ ನಮ್ದು ತೀರ್ಮಾನ ಮಾಡ್ರಿ ಅಂತ ರಮೇಶ್ ಅಣ್ಣ ಅವ್ರೆ ಇದೇ ಕಷ್ಟ ಆಗಿತ್ತು ನನ್ನ ಪರಿಸ್ಥಿತಿ ನಾ ಮೂರು ಸಲ ಕರೆದು ನೀವು ನೋಡ್ತಾ ಇಲ್ಲ ಎಲ್ಲರೂ ವಿಚಾರ ಮಾಡ್ತಾ ಇದಾರೆ ಎಲ್ಲದಕ್ಕೂ ಹೌದ ಚಪ್ಪಾಳಿ ಹೊಡೆದ್ರು ನೀವು ತೀರ್ಮಾನ ಮಾಡಿದ ಆಗ್ತೈತಿ ನನ್ನೂ ಬಗ್ಗೆನೂ ತೀರ್ಮಾನ ಮಾಡ್ರಿ ಅಂತ ಕೇಳಿದಾಗ ನೀವು ನೋಡ್ತಾ ಇಲ್ಲ ಅವ್ರು ನಗ್ತಾ ಇದ್ದಾರೆ ಅಂದ್ರೆ ನೀವೇನು ತೀರ್ಮಾನ ಮಾಡ್ತೀರಿ ಅದು ಆಗತೈತಿ ಅಂತ ವಿಶ್ವಾಸ ನಾವು ಹೇಳ್ತಾ ಇದ್ದೀನಿ ಇಲ್ಲಿವರೆಗೆ ತಾವೇನು ಸಂಕಲ್ಪ ಮಾಡಿದಿರಿ ಅದಕ್ಕೆ ದೇವರ ಯಶ ಕೊಟ್ಟನು ಅದಕ್ಕೆ ಹನುಮಂತ್ ನಿರಾಣಿ ಮತ್ತು ಅರುಣ್ ಶಾಪುರ್ ಅವರ ವಿಧಾನ ಪರಿಷತ್ನಲ್ಲಿ ಹೋಗೋದ ಎರಡು ಮಾತಿಲ್ಲ ಅಷ್ಟೇ ನಿಜ ನನಗೆ ಮಾತಾಡ್ಲಿಕ್ಕೆ ಹಚ್ಚಿದ್ದಾರೆ ರಾಜ್ಯಾಧ್ಯಕ್ಷರು ಮಾತಾಡೋರಿದ್ದಾರೆ ನಾ ಬಹಳ ದೊಡ್ಡ ಅದು ಬಹಳ ದೊಡ್ಡ ಕೊಡುಗೆ ಅಂತ ನನ್ನ ವಿಶ್ವಾಸ ಮತ್ತು ಈ ಭಾರತ ದೇಶದಲ್ಲಿ ಗುಡಿ ಗುಂಡಾರಿ ಇರಬೇಕಾದ್ರೆ ನನ್ನ ಅಕ್ಕ ತಂದೆರ ಹಣೆ ಮೇಲೆ ಕುಂಕುಮ ಮತ್ತು ಕೊಲ್ಲಾಗ ತಾಳಿ ಸುರಕ್ಷಿತ ಆಗಿ ಇರಬೇಕಾದ್ರೆ ಈ ದೇಶದಲ್ಲಿ ಧರ್ಮ ಮತ್ತು ಸಂಸ್ಕೃತಿ ಇರಬೇಕಾದ್ರೆ ನರೇಂದ್ರ ಮೋದಿ ಅಂತ ಒಬ್ಬ ಒಳ್ಳೆ ಪ್ರಧಾನಿ ದೇಶದ ಪ್ರಧಾನಿಯಾಗಿ ಇನ್ನೂ ಮುಂದೆ 20 ವರ್ಷ ಈ ದೇಶದ ನೇತೃತ್ವ ಮಾಡಬೇಕು ಆ ವಿಶ್ವಾಸ ನಿಮ್ಗೆ ಇರಬೇಕಾದ್ರೆ ಬರುವಂತ ಪ್ರತಿಯೊಂದು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಅಭ್ಯರ್ಥಿ ಗೆಲ್ಲಿಸುವಂತ ಜವಾಬ್ದಾರಿ ನಮ್ದ ನಿಮ್ದ ಇದೆ ಮತ್ತು ಗೆಲ್ಲಿಸುಗ ಏನು ಕಿಶಾನ್ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತನ್ನ ಸಂವಿಧಾನ ಮುಖಾಂತರ ಈ ನಾಡಿನಲ್ಲಿ ಹುಟ್ಟುವಂತ ಪ್ರತಿಯೊಬ್ಬ ವ್ಯಕ್ತಿಗ ಅವ್ ಬಡವ ಇರ್ಬೋದು ಶ್ರೀಮಂತ ಇರ್ಬೋದು ಬಹಳ ರಾಜ ಮನೆಯಾಗ ಹುಟ್ಟಿದ್ರು ಅವನಿಗೆ ಒಂದು ಓಟದ ಅಧಿಕಾರ ಫ್ರೀ ಆಗಿ ಕೊಟ್ಟಿದ್ದಾರೆ ಆ ಓಟ್ ಯಾರಿಗೆ ಕೊಡೋದ ದುಡ್ಡು ಕೂಡ ಅವ್ರು ಕೊಡೋದು ಏನ್ ಈ ದೇಶದ ರಕ್ಷಣೆ ಮಾಡುವಂತ ಧರ್ಮದ ರಕ್ಷಣೆ ಮಾಡುವಂತ ನರೇಂದ್ರ ಮೋದಿ ನೇತೃತ್ವದಲ್ಲಿ ಕೆಲಸ ಮಾಡುವಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೊಡೋದು ಆ ತೀರ್ಮಾನ ಅಂದ್ರೆ ಇಂಥ ಚುನಾವಣೆ ಮತ್ತೆ ಈ ಚುನಾವಣೆಯಲ್ಲಿ ಗೋಕಾಕ ಜನ ನನಗೆ ವಿಶ್ವಾಸ ಇದೆ ಯಾರ ಲಕ್ಷ್ಮಿ ಮೇಲೆ ಭಕ್ತಿ ಇದೆ ಯಾರ್ದು ದುರ್ಗಾ ಮಾತೆ ಮೇಲೆ ಭಕ್ತಿ ಇದೆ ಯಾರು ಗಣೇಶದ ಪೂಜಾ ಮಾಡ್ತಾರೆ ಮಹಾದೇವದ ಪೂಜಾ ಮಾಡ್ತಾರೆ ಬಸವನಾಗಿ ನಂಬುತ್ತಾರೆ ಅವ್ರು ಯಾರು ಕೂಡ ಭಾರತೀಯ ಜನತಾ ಪಾರ್ಟಿಗೆ ದ್ರೋಹ ಮಾಡಕ್ ಸಾಧ್ಯ ಇಲ್ಲ ಆ ವಿಶ್ವಾಸದಿಂದ ನಿಮ್ ಎದುರುಗಡೆ ನಾ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ ಬರುವಂತ ಚುನಾವಣೆಯಲ್ಲಿ ಹನುಮಂತ್ ನಿರಾಣಿ ಅರುಣ್ ಶಾಪುರ ಅಷ್ಟೇ ಅಲ್ಲ ಈ ಭಾರತ ದೇಶದಲ್ಲಿ ಧರ್ಮ ಸಂಸ್ಕೃತಿ ಉಳಿಬೇಕು ನನ್ನ ಏನು ಪರಂಪರೆ ಇದೆ ನನ್ನ ನಾಡು ಕೊಟ್ಟಿದೆ ಅಂತ ನನ್ನ ಸಂಸ್ಕಾರ ಇದಾವೋ ಸಂಸ್ಕಾರ ಉಳಿಬೇಕಂದ್ರೆ 75 ವರ್ಷದ ಮೇಲೆ ಈ ದೇಶಕ್ಕೊಬ್ಬ ಒಳ್ಳೆ ಪ್ರಧಾನಿ ಸಿಕ್ಕಿದ್ದಾನೆ ರಾಮ ಮಂದಿರ 500 ವರ್ಷದಲ್ಲಿ ಯಾರಿಗೂ ಕಟ್ಟಾಕ ಕನಸ್ಥಲ ಇಲ್ಲ ಇತ್ತು ಆ ಕನಸ್ಥಲ ತೋರಿಸಿದಂತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆ ಪಕ್ಷದ ನಾವು ಕಾರ್ಯಕರ್ತರಾಗಿ ನಿಮ್ಮ ಎದುರುಗಡೆ ಬಂದಿದ್ದೀವಿ ರಾಮ ಮಂದಿರ ಕಟ್ಟವ್ರು ಬೇಕು ಬ್ಯಾಡ ಅನ್ನೋರು ಬೇಕು ಅಂತ ತೀರ್ಮಾನ ಮಾಡುವಂತ ಚುನಾವಣೆ ಇದು ವಿಧಾನ ಪರಿಷತ್ ಚುನಾವಣೆ ಅಂತ ನನ್ನ ಭಾವನೆ ನನ್ನ ವಿಶ್ವಾಸ ಯಾರಿಗೂ ಓಟ್ ಹಾಕೋದ ತೀರ್ಮಾನ ನೀವು ಮಾಡೋದಿದೆ ನನಗೆ ಗೊತ್ತಿದೆ ಗೋಕಾಕದಲ್ಲಿ ನನ್ನ ಭಾಷೆದ್ದೇನು ಉಪಯೋಗ ಇಲ್ಲ ರಮೇಶ್ ಅಣ್ಣ ಅವ್ರು ನಿಮ್ಗೆ ಕಿವಿಯಾಗಿ ಈಗಾಗಲೇ ಹೇಳಿಟ್ಟಿದ್ದಾರೆ ನಿಮ್ಗೆ ಹನುಮಂತ್ ನಿರಾಣಿ ಮತ್ತು ಅರುಣ್ ಶಾಪುರ್ಗೆ ಓಟ್ ಹಾಕೋದಿಕ್ಕೆ ನಾ ಎಷ್ಟು 24 ತಾಸು ಹೊಡ್ರು ನೀವು ಅನ್ನೋ ನೀನು ಹೇಳಿದೀಯಪ್ಪ ನಮಗೆ ಎಲ್ಲ ಮೊದಲೇ ಹೇಳಿದಾರಂತ ಆದ್ರೂ ಮೈಕ್ ನಿಮ್ದ ಸ್ಟೇಜ್ ನಿಮ್ದ ಹಾಗೆ ಬದು ಕೂತಿದ್ದೀರಿ ನನಗೇನು ಹೋಗೋದೈತಿ ಇದಕ್ಕೇನು ಜಿ ಎಸ್ ಟಿ ಇಲ್ಲ ಇನ್ಕಮ್ ಟ್ಯಾಕ್ಸ್ ಇಲ್ಲ ಏನೂ ಇಲ್ಲ ಏನು ಮಾತಾಡೋಕೆ ನಿಮ್ಗೆ ಅವಕಾಶ ಇದೆ ಅಂತ ಹೇಳಿದರು ಅದಕ್ಕೆ ನನ್ನ ಭಾವನೆ ನನ್ನ ವಿಚಾರ ನಾ ಯಾವ ಪಾರ್ಟಿದ ಒಬ್ಬ ಕಾರ್ಯಕರ್ತ ಕೆಲಸ ಮಾಡ್ತೇನೋ ಅದು ನಿಮ್ಮಟ್ಟ ಮುಟ್ಟಿಸ್ಬೇಕು ಸಂಜಯ್ ಪಾಟೀಲ್ ಬರೀ ಜಿಲ್ಲಾಧ್ಯಕ್ಷನಲ್ಲ ಭಾರತೀಯ ಜನತಾ ಪಾರ್ಟಿ ವಿಚಾರಧಾರೆಗೆ ಅಂಟ್ಕೊಂಡಂತ ಒಬ್ಬ ಕಾರ್ಯಕರ್ತ ನಿಮ್ಮ ಎದುರುಗಡೆ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೇನೆ ರಮೇಶ್ ಅಣ್ಣ ಅವರು ಅಂತ ತೀರ್ಮಾನ ಮಾಡಿದ್ದಾರೆ ಭಾಲಚಂದ್ರ ಸಾವ್ಕಾರರು ಕೂಡ ತೀರ್ಮಾನ ಮಾಡಿದ್ದಾರೆ ಅವರಿಬ್ಬರೂ ಜೊತೆ ನಾ ಜಿಲ್ಲಾಧ್ಯಕ್ಷನಾಗಿ ನಿಮ್ಮ ಊರಲ್ಲಿ ಬಂದ
ಕೈ ಮುಗಿದು ವಿನಂತಿ ಮಾಡ್ತೀನಿ. ಬರುವಂತ 13ನೇ ತಾರೀಕು ಹನುಮಂತ ನಿರಾಣಿ ಅರುಣ್ ಶಾಪುರ್ಗೆ ಓಟ್ ಅಂದ್ರೆ ಭಾರತ ದೇಶ ಧರ್ಮ ಮತ್ತು ಸಂಸ್ಕೃತಿ ಉಳಿಸುವಂತ ಶಕ್ತಿಗೆ ಓಟ್ ಅಂತ ತಿಳ್ಕೊಂಡ ಎಲ್ಲ ಮತದಾರ ಬಾಂಧವರ ಮತ್ತೆ ಇಲ್ಲೆಲ್ಲರೂ ಮತದಾರ ಇಲ್ಲಾಗಿದ್ರು ಅವ್ರಿಗೂ ವಿನಂತಿ ಮಾಡ್ತೀನಿ. ನೀವು ವೋಟರ್ಸ್ ಇಲ್ಲ, ನೀವು ಮತದಾರ ಇಲ್ಲ, ಏನು ಅಡ್ಡಿಲ್ಲ. ಆದ್ರೆ ಮತ್ತೊಬ್ರು ಯಾರು ವೋಟರ್ಸ್ ಇದಾರೋ ಅವ್ರ ಮನೆಗೆ ಹೋಗಿ ಅವ್ರಿಗೆ ಹೇಳ್ರಿ, ಈ ದೇಶದ ಒಳ್ಳೆಯ ಒಂದು ಸಂಸ್ಕೃತಿ ಪರಂಪರೆ ನಡೆಸುವಂತ ಒಬ್ಬ ಪ್ರಧಾನಿ ನರೇಂದ್ರ ಮೋದಿ ಈ ದೇಶದ ನೇತೃತ್ವ ಮಾಡ್ತಾ ಇದ್ದಾನೆ. ಆ ಪಕ್ಷದ ಕಾರ್ಯಕರ್ತರ ನಮ್ಮ ಊರಲ್ಲಿ ಬಂದ ನಳಿನ್ ಕುಮಾರ್ ಕಟೀಲ್ ಜಿ ರಾಜ್ಯಾಧ್ಯಕ್ಷರಾಗಿ ಇಡೀ ಕರ್ನಾಟಕ ಪ್ರವಾಸ ಮಾಡ್ತಾ ಮಾಡ್ತಾ ಇವತ್ತು ವಿಧಾನ ಪರಿಷತ್ ಚುನಾವಣೆ ಸಂದರ್ಭದಲ್ಲಿ ಅವರು ಕೂಡ ಬಂದು ನಿಮ್ ಕಡೆ ಅದ ವಿನಂತಿ ಮಾಡ್ಲಿಕ್ಕೆ ಬಂದಿದ್ದಾರೆ. ಈ ಚುನಾವಣೆ ನರೇಂದ್ರ ಮೋದಿ ಅಂತ ಒಳ್ಳೆ ಪ್ರಧಾನಮಂತ್ರಿ ಕೈ ಬಲ ಪಡಿಸುವಂತ ಚುನಾವಣೆ, ನನ್ನ ಭಾರತ ದೇಶದ ಹಿಂದೂ ಸಂಸ್ಕೃತಿ ಉಳಿಸುವಂತ ಚುನಾವಣೆ, ಈ ದೇಶ ಧರ್ಮ ಸಂಸ್ಕೃತಿ ಉಳಿಸುವಂತ ಆ ಶಕ್ತಿ ಕೊಡುವಂತ ಚುನಾವಣೆ ಅಂತ ತಿಳ್ಕೊಂಡ ನಾವೆಲ್ಲರೂ ಕೂಡ ಹನುಮಂತ ನಿರಾಣಿ ಮತ್ತೆ ಅರುಣ್ ಶಾಪುರ್ಗೆ ಓಟ್ ಹಾಕ್ತೀರಂತ ಭಾವನೆಯಿಂದ ವಿಶ್ವಾಸದಿಂದ ನೀವೆಲ್ಲರೂ ಆಶೀರ್ವಾದ ಮಾಡ್ರಿ. ನಿಮಗೂ ಕೈ ಮುಗಿತೇನೆ, ಮತ್ತೊಮ್ಮೆ ಹೋಗ್ತಾ ರಮೇಶ್ ಅಣ್ಣವ್ರಿಗೂ ಹೇಳ್ತೇನೆ, ಸಂಜಯ್ ಪಾಟೀಲ್ಗೂ ಮರಿಬೇಡ್ರಿ, ಬರೀ ಅಧ್ಯಕ್ಷರು ಮಾಡಿ ಕೂಡಿಸ್ಬೇಡ್ರಿ, ಮತ್ತೊಮ್ಮೆ ಆಮೇಲೆ ಆಗಾಕ ಆಶೀರ್ವಾದ ನೀವು ಮಾಡ್ರಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಂದು ಸಿನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.